ಹಾಯ್ ಇತಿಹಾಸದ ಪ್ರೇಮಿಗಳೇ ನಿಮಗೆಲ್ಲರಿಗೂ ಕೂಡ ಸ್ವಾಗತ ನನ್ನ ಹೆಸರು ಗಂಗಪ್ಪ ಕುರಿ ಅಂತ ಹಾಗಾದ್ರೆ ಸ್ನೇಹಿತರೆ ನಿಮಗೆ ಮಹಾತ್ಮ ಗಾಂಧೀಜಿ ಬಗ್ಗೆ ಗೊತ್ತಿದೆಯಾ ಮಹಾತ್ಮ ಗಾಂಧೀಜಿಯ ಬಗ್ಗೆ ನೀವು ಅರಿಯಲಾರದಂತಹ ಒಂದಿಷ್ಟು ವಿಷಯಗಳನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ ಎಲ್ಲರಿಗೂ ಗೊತ್ತಿರ್ತದೆ ಇವ ಏನಪ್ಪ ಮಹಾತ್ಮ ಗಾಂಧೀಜಿ ಬಗ್ಗೆ ಏನು ಹೇಳ್ತಾನೆ ಮಹಾತ್ಮ ಗಾಂಧೀಜಿಯ ಬಗ್ಗೆ ಹಲವಾರು ವಿಚಾರಗಳು ಅನ್ನೋವಿಂಗ್ ಫ್ಯಾಕ್ಟ್ಸ್ ಅನ್ನೋವಿಂಗ್ ಫ್ಯಾಕ್ಟ್ಸ್ ಅಂತ ಅಂದರೆ ಯಾರೂ ತಿಳಿಯಲಾರದಂದಿಷ್ಟು ಕೆಲವೊಂದಿಷ್ಟು ಘಟನೆಗಳು ವಿಷಯಗಳು ಇದ್ದಾವೆ ಸ್ನೇಹಿತರೆ ನಾವು ಅದನ್ನು ನಿಮಗೆ ಹೇಳ್ಕೊಡ್ಲಿಕ್ಕೆ ಬಂದಿದ್ದೇನೆ ಹಾಗಾದರೆ ಇತಿಹಾಸದ ಬಗ್ಗೆ ಒಂದು ಮಹತ್ವವಾದಂಥ ಮಹತ್ವಿದೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದಲ್ವಾ ಏನು ಸರ್ ಇತಿಹಾಸದ ಪ್ರೇಮಿಗಳಾದಂಥ ನೀವುಗಳು ನಿಮಗೆಲ್ಲರಿಗೂ ಕೂಡ ಗೊತ್ತಿರಬೇಕಾಗ್ತದೆ ಸ್ನೇಹಿತರೆ ಇತಿಹಾಸವನ್ನು ಓದದೇ ಇರುವವನು ಇತಿಹಾಸವನ್ನು ಸೃಷ್ಟಿಸಲಾರ ಎಂಬ ಮಾತು ಇದೆ ನೀವೆಲ್ಲರೂ ಕೂಡ ಈ ಭವ್ಯ ಭಾರತದಲ್ಲಿ ಇತಿಹಾಸವನ್ನು ನಿರ್ಮಿಸಬೇಕಾದರೆ ಇತಿಹಾಸವನ್ನು ಓದಬೇಕು ಇತಿಹಾಸವನ್ನು ಆಸಕ್ತಿಯಿಂದ ಕೇಳಬೇಕಾಗ್ತದೆ ಎಷ್ಟೋ ಜನ ಹೇಳ್ತಾರೆ ಇತಿಹಾಸ ಸುಳ್ಳು ಗೊಳ್ಳು ಅಂತ ಬಟ್ ಹಿಸ್ಟ್ರಿ ನೆವರ್ ಫೇಲ್ ಸ್ನೇಹಿತರೆ ನೆನಪಿಟ್ಟುಕೊಳ್ಳ್ರಿ ಹಿಸ್ಟ್ರಿ ರಿಪೀಟ್ ಇಟ್ ಸೆಲ್ಫ್ ಇಟ್ಸ್ ಅ ರೀಸನ್ ಇಟ್ಸ್ ಅ ಫ್ಯಾಕ್ಟ್ ಇಟ್ಸ್ ಅ ಸಿಚುವೇಶನ್ ಈಸ್ ಜಸ್ಟ್ ಡಿಫ್ರೆನ್ಸ್ ಸ್ನೇಹಿತರೆ ಅದಕ್ಕೋಸ್ಕರ ನಮ್ಮ ದೇಶದ ಮಹಾತ್ಮ ಎಂದ ಕರೆದಂತಹ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ನಾವು ಯಾರಿಗೂ ತಿಳಿಲಾರದ ಕೆಲವೊಂದಿಷ್ಟು ಸತ್ಯ ಸಂಗತಿಗಳನ್ನು ನಾನು ನಿಮಗೆ ಹೇಳಿಕೊಡಲು ಇಷ್ಟಪಡ್ತೇನೆ ಸ್ನೇಹಿತರೆ ಹಾಗಾದರೆ ನಿಮಗೆ ಮಹಾತ್ಮ ಗಾಂಧೀಜಿಯ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ಇದೆ ಹಾಗಾದರೆ ಈ ಒಂದು ವಿಡಿಯೋವನ್ನು ಯಾವುದೇ ರೀತಿಯಾಗಿ ಸ್ಕಿಪ್ ಮಾಡಲಾರದೆ ಸಂಪೂರ್ಣವಾಗಿ ನೋಡಿಕೊಂಡು ಮಹಾತ್ಮ ಗಾಂಧೀಜಿಯ ಬಗ್ಗೆ ರಾಷ್ಟ್ರಪಿತನ ಬಗ್ಗೆ ಬಾಪೂಜಿ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದಂಥ ಹಲವಾರು ಸಂಗತಿಗಳನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ ಸ್ನೇಹಿತರೆ ಹಾಗಾದರೆ ಏನು ಹೇಳಬೇಕಂತ ಬಯಸ್ತಾ ಇದ್ದೀರಿ ಸರ್ ನೀವು ಅಂದರೆ ಹಾಗಾದರೆ ಒಳ್ಳೆಯ ವಿಷಯ ಸ್ನೇಹಿತರೆ ನೆನ್ಪಿಟ್ಕೊಳ್ಳ್ರಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಶುಕ್ರವಾರ ಮಹಾತ್ಮ ಗಾಂಧೀಜಿಯವರು ಮರಣ ಹೊಂದಿದ್ದು ಕೂಡ ಶುಕ್ರವಾರ ಸ್ನೇಹಿತರೆ ನೆನಪಿಟ್ಕೊಳ್ಳ್ರಿ ಶುಕ್ರವಾರ ಮಹಾತ್ಮ ಗಾಂಧೀಜಿಯ ಜೀವನದ ಜೊತೆ ಅವಿನಾಭಾವ ಸಂಬಂಧವಿದೆ ಯಾವ ಥರ ಮಹಾತ್ಮ ಗಾಂಧೀಜಿ ಹುಟ್ಟಿದ್ದು ಶುಕ್ರವಾರ ಸಾರಿ ಮರಣ ಹೊಂದಿದ್ದು ಶುಕ್ರವಾರ ಹಾಗೆ ಭಾರತ ದೇಶಕ್ಕೆ 1947 ಆಗಸ್ಟ್ 15 ಸ್ವಾತಂತ್ರ್ಯ ಸಿಕ್ಕಿದ್ದು ಕೂಡ ಸ್ನೇಹಿತರೆ ಅದು ಕೂಡ ಶುಕ್ರವಾರ ಆಗಿರುತ್ತದೆ ಶುಕ್ರವಾರ ಈ ರೀತಿಯಾಗಿ ಮಹಾತ್ಮ ಗಾಂಧೀಜಿಯ ಜೀವನದ ಜೊತೆ ಅವಿನಾಭಾವ ಸಂಬಂಧ ಹೊಂದಿದೆ ಓಕೆ ಹಾಗಾದರೆ ನಿಮಗೂ ಇನ್ನೂ ಕ್ಯೂರಿಯಾಸಿಟಿ ಬರ್ತಿರ್ಬೋದಲ್ವಾ ಇತಿಹಾಸದ ಬಗ್ಗೆ ಅದು ಕೂಡ ಮಹಾತ್ಮ ಗಾಂಧೀಜಿಯ ಬಗ್ಗೆ ಹಾಗಾದರೆ ಎರಡನೇ ಅನ್ನೋವಿಂಗ್ ಫ್ಯಾಕ್ಟ್ಸ್ ಏನ್ರಿ ಸರ್ ಅಂದರೆ ಸ್ನೇಹಿತರೆ ನೋಡ್ರಿ ಮಹಾತ್ಮ ಗಾಂಧೀಜಿಯವರು 1948 ಜನವರಿ 30 ಶುಕ್ರವಾರ ಸಂಜೆ 5:40 ಸಂದರ್ಭದಲ್ಲಿ ದೆಹಲಿಯ ಬಿರ್ಲಾ ಹೌಸ್ ಬಳಿ ವಿನಾಯಕ್ ನಾಥೂರಾಮ್ ಗೋಡ್ಸೆ ಅವರು ಹೊಂದಿದ ಒಂದು ಶೂಟ್ ಮಾಡಿದಂಥ ಬುಲೆಟ್ನಿಂದ ಮರಣವನ್ನು ಹೊಂತಾರೆ ಎನ್ನುವುದು ನಿಮಗೆಲ್ಲ ಗೊತ್ತಿದೆ ಸರ್ ಹಾಗಾದರೆ ತಿಳಿಯಲಾರದ ಸಂಗತಿ ಏನಪ್ಪ ಇದರಲ್ಲಿ ಅಂದರೆ ಅವತ್ತಿನ ಕಾಲಕ್ಕೆ 1948 ಸಂದರ್ಭದಲ್ಲಿ ಇವರ ಶವಯಾತ್ರೆ ಹೋಗಿದ್ದು 8 ಕಿಲೋಮೀಟರ್ ಎಷ್ಟ್ರಿ 8 ಕಿಲೋಮೀಟರ್ ಇವರ ಶವಯಾತ್ರೆ ಹೋಗಿದ್ದು 8 ಕಿಲೋಮೀಟರ್ ಅಂದಿನ ಜಗತ್ತಿನ ಇತಿಹಾಸದಲ್ಲಿ ಯಾವುದೇ ದೇಶದ ಸ್ವಾತಂತ್ರ್ಯ ಹೋರಾಟಗಾರ ಯಾವುದೇ ದೇಶದ ಪ್ರಖ್ಯಾತ ರಾಜಕಾರಣಿ ಮರಣ ಹೊಂದಿದಾಗ ಇಷ್ಟೊಂದು ಶವಯಾತ್ರೆ 8 ಕಿಲೋಮೀಟರ್ ನಡೆದಿದ್ದಿಲ್ಲ ಇದು ಅಂದಿನ ಕಾಲಕ್ಕೆ ವಿಶ್ವವಿಖ್ಯಾತವಾದಂಥ ಶವಯಾತ್ರೆ ಆಗಿರುತ್ತದೆ ಎಷ್ಟು 8 ಕಿಲೋಮೀಟರ್ ಇವರ ಶವಯಾತ್ರೆ ನಡೆಯುತ್ತದೆ ಸ್ನೇಹಿತರೆ ಹಾಗಾದರೆ ಮಹಾತ್ಮ ಗಾಂಧೀಜಿಯ ಎರಡನೇ ವಿಷಯವನ್ನು ನಾವು ನೋಡಿದ್ದೇವೆ ಹಾಗಾದರೆ ಸರ್ ಮೂರನೇ ಫ್ಯಾಕ್ಟ್ಸ್ ಏನ್ರಿ ಯಾರಿಗೂ ತಿಳಿಲಾರದ ಮೂರನೇ ಫ್ಯಾಕ್ಟ್ಸ್ ಸ್ನೇಹಿತರೆ ಏನಪ್ಪ ಅಂದರೆ ಇಡೀ ವಿಶ್ವದಲ್ಲಿ ಮಹಾತ್ಮ ಗಾಂಧೀಜಿಯಂತೆ ಕನ್ನಡಕವನ್ನು ಧರಿಸ್ತಕ್ಕಂಥ ಏಕೈಕ ವ್ಯಕ್ತಿ ಇದ್ದರು ಅವರು ಯಾರು ಅಂದರೆ ನಿಮಗೆಲ್ಲ ಗೊತ್ತಿರ್ತದೆ ಆ್ಯಪಲ್ ಕಂಪ್ನಿಯ ಸಂಸ್ಥಾಪಕ ಮತ್ತು CEO ಆದಂತಹ ಸ್ಟೀವ್ ಜಾಬ್ಸ್ ಯಾರ್ರಿ ಸ್ಟೀವ್ ಜಾಬ್ಸ್ ಅವರು ಮಹಾತ್ಮ ಗಾಂಧೀಜಿಯ ಅಂತೆ ಅವರು ಹಾಕಿಕೊಳ್ತಕ್ಕಂಥ ಕನ್ನಡಕದಂತೆ ಸೇಮ್ ಅದರ ತದ್ರೂಪವಾಗಿ ಅಂತ ಕನ್ನಡವನ್ನು ಹಾಕದವರು ಕನ್ನಡಕವನ್ನು ಅಥವಾ ನಾವೇನು ಚಸ್ಮಾ ಅಂತೇವಲ್ರಿ ಆ ಚಸ್ಮಾವನ್ನು ಹಾಕೊಳ್ತವರು ಯಾರು ಸ್ಟೀವ್ ಜಾಬ್ಸ್ ಸ್ನೇಹಿತರೆ ಇದು ಮೂರನೇ ವಿಚಾರ ಸರ್ ನಾಲ್ಕನೇ ವಿಚಾರ ಏನ್ರಿ ಅಂದರೆ ಸ್ನೇಹಿತರೆ
ನೋಡ್ರಿ, ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರು ಉಪವಾಸವನ್ನ ಮಾಡುತ್ತಾರೆ. ಹಾಗಾದರೆ ತಮ್ಮ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೆನಪಿಟ್ಟುಕೊಳ್ಳ್ರಿ, ತಮ್ಮ ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉಪವಾಸವನ್ನ ಮಹಾತ್ಮ ಗಾಂಧೀಜಿ ಯಾವಾಗ ಮಾಡ್ತಾರ್ರಿ? 1908ರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಮಾಡ್ತಾರ. ನೆನಪಿಟ್ಟುಕೊಳ್ಳ್ರಿ ಸ್ನೇಹಿತರೆ, 1908ರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಜೋಹಾನ್ಸ್ಬರ್ಗ್ ಎಂಬ ಸ್ಥಳದಲ್ಲಿ ಮಾಡ್ತಾರ ಸ್ನೇಹಿತರೆ. ಜೋಹಾನ್ಸ್ಬರ್ಗ್ ಎಂಬ ಸ್ಥಳದಲ್ಲಿ 1908ರಲ್ಲಿ ತಮ್ಮ ಜೀವಮಾನದ ಮೊಟ್ಟ ಮೊದಲ ಉಪವಾಸ ಸತ್ಯಾಗ್ರಹ ಅಲ್ಲಿ ಮಾಡ್ತಾರೆ. ಸರ್, ಭಾರತದಲ್ಲಿ ಎಲ್ಲಿ ಮಾಡ್ತಾರೆ? ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇವರ ಸತ್ಯಾಗ್ರಹ ನಡೆದಿದ್ದು ಗುಜರಾತಿನ ಅಹಮದಾಬಾದ್ ಚಳುವಳಿಯಲ್ಲಿ ಇವರು ಮೊದಲ ಸತ್ಯಾಗ್ರಹವನ್ನು ಮಾಡ್ತಾರೆ. ಸರ್, ಉಪವಾಸವನ್ನು ಎಷ್ಟು ಸಲ ಮಾಡಿದ್ದಾರೆ ಅಂತ ನಿಮಗೇನಾದರೂ ಗೊತ್ತಿದೆಯಾ? ಗಾಂಧೀಜಿಯವರು ಭಾರತದ ಸ್ವತಂತ್ರ ಹೋರಾಟದಲ್ಲಿ ತಮ್ಮ ಜೀವನದಲ್ಲಿ 17 ಸಲ ಉಪವಾಸವನ್ನು ಮಾಡಿದ್ದಾರೆ ಸ್ನೇಹಿತರೆ. ಎಷ್ಟು ಸಲ? 17 ಬಾರಿ ಉಪವಾಸವನ್ನು ಮಾಡಿದ್ದಾರೆ. ನೆನಪಿಟ್ಟುಕೊಳ್ಳ್ರಿ, 17 ಸಲ ಉಪವಾಸವನ್ನು ಮಾಡಿದ್ದಾರೆ. ಇದು ಬಂದುಬಿಟ್ಟು 3ನೇ ಫ್ಯಾಕ್ಟ್ ಆಗುತ್ತದೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ನೀವು ಗಾಂಧೀಜಿ ಬಗ್ಗೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಬೇಕೇ? ಹಾಗಾದರೆ ನಮ್ಮ ಒಂದು ಸಂಸ್ಥೆ ನೀಡ್ತಕ್ಕಂಥದ್ದು ಎಲ್ಲವನ್ನು ನೀವು ನೋಡ್ಕೊಳ್ತಾ ಹೋಗ್ರಿ. ಅಂದರೆ ಸ್ನೇಹಿತರೆ, 1947 ಆಗಸ್ಟ್ 15ನೇ ತಾರೀಕು ಶುಕ್ರವಾರ ಭಾರತ ದೇಶಕ್ಕೆ ಏನಾಗ್ತೈತ್ರಿ ಅಂದರೆ ಸ್ವಾತಂತ್ರ್ಯ ಸಿಗುತ್ತದೆ. ಸ್ವಾತಂತ್ರ್ಯ ಸಿಕ್ಕಾಗ ಇಡೀ ದೇಶದ ಜನತೆ ದೆಹಲಿಯಲ್ಲಿ ಕೆಂಪು ಕೋಟೆಯ ಮೇಲೆ ಧ್ವಜವನ್ನು ಹಾರಿಸುವಲ್ಲಿ ಬಹಳ ಏನಾಗ್ತಾರೆ ಅಂದರೆ ಅಲ್ಲಿ ಏನಾಗ್ತಾರೆ, ಮಗ್ನರಾಗಿರುತ್ತಾರೆ. ಆದರೆ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದಂತಹ ಮಹಾನ್ ವೀರರಾದಂಥ ಮಹಾನ್ ಸಂತರಾದಂಥ ಮಹಾತ್ಮ ಗಾಂಧೀಜಿ ದೆಹಲಿಯಲ್ಲಿ ಸಂಭ್ರಮ ಆಚರಣೆಯಲ್ಲಿರುವುದಿಲ್ಲ. ಇದು ಕೂಡ ಒಬ್ಬ ಮಹಾನ್ ವ್ಯಕ್ತಿ ಆಗ್ತಾರೆ. ಸರ್, ಎಲ್ಲಿದ್ದರಿ ಹಾಗಾದರೆ? ದೆಹಲಿಯಲ್ಲಿ ಇರುವುದಲ್ವಾ? ಹಾಗಾದರೆ ನಮ್ಮ ರಾಷ್ಟ್ರೀಯ ಒಂದು ಸ್ವಾತಂತ್ರ್ಯ ಹೋರಾಟದ ಸಂಭ್ರಮ ಆಚರಣೆಯಲ್ಲಿ ಇರುವುದಿಲ್ಲ ಸ್ನೇಹಿತರೆ. ಕಾರಣ ಇಷ್ಟೇ, ಇವತ್ತಿನ ಬಾಂಗ್ಲಾದೇಶದಲ್ಲಿ ಬರ್ತಕ್ಕಂತಹ, ಅವತ್ತಿನ ಪಶ್ಚಿಮ ಬಂಗಾಳದಲ್ಲಿ ಬರ್ತಕ್ಕಂತಹ ನೌಕಾಲಿ ಎಂಬ ಸ್ಥಳದಲ್ಲಿ ಮಹಾತ್ಮ ಗಾಂಧೀಜಿ ಇರ್ತಾರ. ಸರ್, ಅಲ್ಲಿ ಯಾಕೆ ಇರ್ತಾರ್ರಿ ಅಂದರೆ ಭಾರತ ದೇಶ ವಿಭಜನೆ ಆಗುತ್ತದೆ, ನಿಮಗೆಲ್ಲ ಗೊತ್ತಿದೆ. 1947ರಲ್ಲಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಭಾರತ ದೇಶ 2 ಭಾಗಗಳಾಗಿ ಪಾಕಿಸ್ತಾನ್ ಮತ್ತು ಭಾರತವಾಗಿ ವಿಭಜನೆ ಆಗುತ್ತದೆ ಅಲ್ವಾ? ಹಾಗಾದರೆ ಅವತ್ತಿನ ಪಶ್ಚಿಮ ಬಂಗಾಳದಲ್ಲಿ ಬರ್ತಕ್ಕಂತಹ ನೌಕಾಲಿ ಎಂಬ ಸ್ಥಳದಲ್ಲಿ ಒಂದು ಕಡೆ ಹಿಂದೂಗಳು, ಒಂದು ಕಡೆ ಮುಸ್ಲಿಮರು ಏನು ಮಾಡ್ತಿರ್ತಾರಂದರೆ ಕೋಮು ಗಲಭೆಯಲ್ಲಿ ಅಡಗಿರುತ್ತಾರೆ. ಸಾವಿರಾರು ಕೊಲೆಗಳು, ಸಾವಿರಾರು ಹಿಂಸೆಗಳು ಅಡಗಿರುತ್ತವೆ. ಇದರಿಂದ ಮನನೊಂದಂತಹ ಮಹಾತ್ಮ ಗಾಂಧೀಜಿಯವರು ಸ್ನೇಹಿತರೆ ನೌಕಾಲಿಯಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಿರ್ತಾರೆ. ಜನರಿಗೆ ಸಮಾಧಾನವನ್ನು ಹೇಳ್ತಿರ್ತಾರೆ. ದೇಶ ಬಾಂಧವರೇ, ನೀವೆಲ್ಲರೂ ಕೂಡ ಕೋಮು ಗಲಭೆಯಲ್ಲಿ ತಡಗಬೇಡ್ರಿ ಅಂತ ಹೇಳ್ತಾರೆ ಸ್ನೇಹಿತರೆ. ಇದೇ ಸಂದರ್ಭದಲ್ಲಿ BBCಯವರು ಅಂದರೆ ಬ್ರಿಟನ್ ಬ್ರಾಡ್ಕಾಸ್ಟಿಂಗ್ ಅವರು ಬಂದು ಮಹಾತ್ಮ ಗಾಂಧೀಜಿಯವರ ಒಂದು ಪ್ರಶ್ನೆ ಕೇಳ್ತಾರೆ. ಹಾಗಾದರೆ ಮಹಾತ್ಮ ಗಾಂಧೀಜಿಯವರೇ, ಭಾರತ ದೇಶಕ್ಕೆ ನೀವು ಮಾಡಿದಂತಹ ಅಹಿಂಸಾತ್ಮಕ ಹೋರಾಟದಿಂದ ಬ್ರಿಟನ್ ಸರ್ಕಾರ ಸ್ವಾತಂತ್ರ್ಯವನ್ನು ನೀಡಿದೆ, ಜನರಿಗೆ ನೀವೇನಾದರೂ ಸಂದೇಶವನ್ನು ನೀಡಲಿಕ್ಕೆ ಬಯಸ್ತೀರಾ ಅಂತ ಅವರನ್ನು ಮಹಾತ್ಮ ಗಾಂಧೀಜಿಯವರನ್ನು ಒಂದು ಕ್ವಶನ್ ಕೇಳಿದಾಗ ಬ್ರಿಟನ್ ಬ್ರಾಡ್ಕಾಸ್ಟಿಂಗ್ದವರು ಸ್ನೇಹಿತರೆ ನೊಂದ ಮನಸ್ಸಿನಿಂದ, ಒಲ್ಲದ ಮನಸ್ಸಿನಿಂದ ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ? ಜಗತ್ತಿಗೆ ಹಾಗೂ ಭಾರತ ದೇಶದ ಜನತೆಗೆ ನೀಡಲು ನನ್ನಲ್ಲಿ ಯಾವುದೇ ಸಂದೇಶವೂ ಉಳಿದಿಲ್ಲ. ನನ್ನ ಒಡಿಲು ಬರಿದಾಗಿದೆ, ನನ್ನ ಮನಸ್ಸು ನೋವಾಗಿದೆ, ಆತ್ಮ ನೋವಾಗಿದೆ ಅಂತಂದು ಮಹಾತ್ಮ ಗಾಂಧೀಜಿಯವರು ನೌಕಾಲಿಯಲ್ಲಿ ಈ ತರನಾಗಿ ಸಂದರ್ಶನವನ್ನು ನೀಡುತ್ತಾರೆ ಸ್ನೇಹಿತರೆ. ಇದು ಕೂಡ ಬಂದುಬಿಟ್ಟು ನಿಮಗೆ ತಿಳಿಯಲಾರದ ಸಂಗತಿ ಅಂತ ಹೇಳುತ್ತಾನೆ. ಆದರೆ ಸ್ನೇಹಿತರೆ, ಮತ್ತೆ ಮುಂದಿನ ಸಂಗತಿ ನಿಮಗೆ ತಿಳಿಲಾರದ ಸಂಗತಿ. ಹಾಗಾದರೆ ಮಹಾತ್ಮ ಗಾಂಧೀಜಿ ಬಗ್ಗೆ ತಿಳಿದುಕೊಳ್ಳಬೇಕು ಹಂಬಲ ನಿಮಗೆ ಬರ್ತಾ ಇದೆಯಾ? ಇತಿಹಾಸದ ವಿಷಯವನ್ನು ನೀವು ಪ್ರೀತಿಸ್ತೀರಾ? ಹಾಗಾದರೆ ಮುಂದಿನ ವಿಚಾರ ಏನು ಸರ್, ಮಹಾತ್ಮ ಗಾಂಧೀಜಿಗೆ ಬಗ್ಗೆ ತಿಳಿದುಕೊಳ್ತಕ್ಕಂಥ ವಿಚಾರ ಏನು ಅಂದರೆ ಸ್ನೇಹಿತರೆ, ಮುಂದಿನದಾಗಿ 5ನೇದ್ದು ಏನು ಸರ್? 5ನೇದ್ದು ಅಂದರೆ ಸ್ನೇಹಿತರೆ, ಪ್ರತಿದಿನ 18 ಕಿಲೋಮೀಟರ್ ನಡಿಗೆಯನ್ನು ಮಾಡ್ತಾ ಇದ್ರು ಸ್ನೇಹಿತರೆ. ಯಾರು? ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವಮಾನದಲ್ಲಿ ಭಾರತದ ಸ್ವತಂತ್ರ ಹೋರಾಟದಲ್ಲಿ ಪ್ರತಿದಿನ 18 ಕಿಲೋಮೀಟರ್ ನಡಿಗೆಯ ಮುಖಾಂತರ ನಡೀತಾ ಇದ್ರು. ತಮ್ಮ ಸ್ವಾತಂತ್ರ್ಯ ಜೀವನದಲ್ಲಿ 18 ಕಿಲೋಮೀಟರ್ ಪ್ರತಿದಿನ ನಡೆದು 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 ತಾವು ಮರಣ ಹೊಂದುವ ಮುಂಚೆ 8,640 ಕಿಲೋಮೀಟರ್ ಇವರು ಏನು ಮಾಡಿರ್ತಾರೆ, ತಮ್ಮ ನಡಿಗೆಯ ಮೂಲಕ ಜೀವನವನ್ನು ನಡೆಸಿರುತ್ತಾರೆ. ಅದರಿಂದ 8,640 ಕಿಲೋಮೀಟರ್ ಜೀವನವನ್ನು ನಡೆಸಿ ನಡಿಗೆಯನ್ನು ನಡೆದು ಇದನ್ನು ವಿಚಾರ ಮಾಡಿದಾಗ ಭೂಮಿಯನ್ನು ಒಂದು ಸಲ ಸುತ್ತ ಹಾಕುವಷ್ಟು ಏನಂದರೆ ಇಷ್ಟು ವಿಸ್ತೀರ್ಣವನ್ನು, ಇಷ್ಟು ಕಿಲೋಮೀಟರನ್ನು ಮಹಾತ್ಮ ಗಾಂಧೀಜಿಯವರು ನಡೆಯುತ್ತಾರೆ.
ಹೇಳ್ತಾರೆ ಸ್ನೇಹಿತರೆ, ಇದು ಕೂಡ ನಿಮಗೆ ಗೊತ್ತಿರಬೇಕಾಗ್ತದೆ ಸ್ನೇಹಿತರೆ. ಹಾಗಾದರೆ ಸರ್, ಇನ್ನೂ ಏನಾದರೂ ಹೇಳ್ರಿ, ಹೊಸ ಹೊಸ ಸಂಗತಿಗಳನ್ನು ಹೇಳ್ರಿ, ಕೇಳಲಿಕ್ಕೆ ನಿಮಗೆ ಇಚ್ಛೆ ಇದೆಯಾ? ನಾನು ಹೇಳಲಿಕ್ಕೆ ಬಂದಿದ್ದೇನೆ, ನೀವು ಕೇಳಲಿಕ್ಕೆ ಬಂದಿದ್ದೀರಿ. ಹಾಗಾದರೆ ಸ್ನೇಹಿತರೆ, ಮುಂದಿನ ವಿಚಾರ ಏನ್ರಿ ಸರ್? ಮಹಾತ್ಮ ಗಾಂಧೀಜಿಯವರು ಏನಪ್ಪ ಅಂದರೆ, ಯಾವುದು ಕ್ರಿಕೆಟ್ ಆಡಿಲ್ಲ, ಯಾವುದು ಫುಟ್ಬಾಲ್ ಆಡಿಲ್ಲ, ಯಾವುದೇ ಕಬಡ್ಡಿಗಳನ್ನು ಆಡಿಲ್ಲ ಅಂತ ನಿಮಗೆ ಗೊತ್ತಿದೆಯಾ? ಗೊತ್ತಿರುತ್ತೆ. ಹಾಗಾದರೆ ಇಡೀ ಜಗತ್ತಿಗೆ ಗೊತ್ತಿಲ್ಲಾರ್ದ ಇನ್ನೂ ಒಂದು ಸಂಗತಿ ಅಂದರೆ ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರು ಫುಟ್ಬಾಲ್ ಪ್ರೇಮಿಗಳಾಗಿರುತ್ತಾರೆ. ನೆನಪಿಟ್ಕೊಳ್ಳ್ರಿ, ಮಹಾತ್ಮ ಗಾಂಧೀಜಿಯವರು ಫುಟ್ಬಾಲ್ ಪ್ರೇಮಿಗಳಾಗಿರುತ್ತಾರೆ. ತಾವು ದಕ್ಷಿಣ ಆಫ್ರಿಕಾದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿಯ ಲೋಕಲ್ ಆದಂತಹ ಎರಡು ಫುಟ್ಬಾಲ್ ಸಂಸ್ಥೆಗಳಿಗೆ ತಮ್ಮ ಹೆಸರನ್ನು ಕೂಡ ನೋಂದಾಯಿಸಿಕೊಂಡಿರುತ್ತಾರೆ. ಆದರೆ ಯಾವತ್ತೂ ಕೂಡ ಫುಟ್ಬಾಲ್ ಆಡಲಿಕ್ಕೆ ಹೋಗಿರುವುದಿಲ್ಲ. ಮಹಾತ್ಮ ಗಾಂಧೀಜಿಯವರು ಫುಟ್ಬಾಲನ್ನು ನೋಡುವುದರಲ್ಲಿ, ಫುಟ್ಬಾಲ್ ಬಗ್ಗೆ ಆಸಕ್ತಿ ಇರುತ್ತದೆ. ಅದಕ್ಕೋಸ್ಕರ ಮಹಾತ್ಮ ಗಾಂಧೀಜಿಯವರು ಫುಟ್ಬಾಲ್ ಪ್ರೇಮಿಗಳಾಗಿರುತ್ತಾರೆ. ಇದು ನಿಮಗೆಲ್ಲರಿಗೂ ಕೂಡ ಗೊತ್ತಿರಲಾರದ ಸಂಗತಿ ಅಂತ ಭಾವಿಸಿ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸರ್, ಇನ್ನೂ ಏನಾದರೂ ಹೇಳ್ರಿ. ಏನು ಸರ್ ಹೇಳೋಣ, ಮುಂದಿನದಾಗಿ ಏಳನೇದ್ ಅನ್ನೌನ್ ಫ್ಯಾಕ್ಟ್ಸ್. ಏನ್ರಿ ಅನ್ನೌನ್ ಫ್ಯಾಕ್ಟ್ಸ್ ಅಂದರೆ, ನಿಮಗೆಲ್ಲ ಗೊತ್ತಿರುತ್ತದೆ ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರಿಗೆ ಇಡೀ ವಿಶ್ವದಲ್ಲಿ ದೊಡ್ಡ ಪ್ರಶಸ್ತಿಯಾದಂಥ ನೋಬೆಲ್ ಪ್ರಶಸ್ತಿಯನ್ನು ಕೊಟ್ಟಿಲ್ಲ. ನೋಬೆಲ್ ಪ್ರಶಸ್ತಿಗೆ ಏನಾದರೂ ಮಹಾತ್ಮ ಗಾಂಧೀಜಿಯವರು ನಾಮನಿರ್ದೇಶನಗೊಂಡಿದ್ರ, ಅವರೇನಾದರೂ ನಾಮಿನೇಷನ್ ಆಗಿದ್ರ ಸರ್ ಅಂತ ನಿಮಗೆ ವಿಚಾರ ಬರುತ್ತದೆ. ಎಂತೆಂಥ ಮಹಾನ್ ವ್ಯಕ್ತಿಗಳಿಗೆ ನೋಬೆಲ್ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ಆದರೆ ಮಹಾತ್ಮ ಗಾಂಧೀಜಿಗೆ ನೋಬೆಲ್ ಪ್ರಶಸ್ತಿಯನ್ನು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ, ಎಷ್ಟು ಸಲ ನಾಮಿನೇಷನ್ ಆಗೋದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕಿದೆ? ಓಕೆ, 1937 ಮೊಟ್ಟ ಮೊದಲ ಬಾರಿಗೆ ಅವರು ಏನು ಮಾಡ್ತಾರೆ ಅಂದರೆ, ಮಹಾತ್ಮ ಗಾಂಧೀಜಿಯವರನ್ನು 1937 ಮೊಟ್ಟ ಮೊದಲ ಬಾರಿಗೆ ನೋಬೆಲ್ ಪ್ರಶಸ್ತಿಗೆ ನಾಮಕರಣ ಆಗ್ತಾರೆ, ನಾಮ ನಿರ್ದೇಶರಾಗುತ್ತಾರೆ. ಯಾವಾಗ? 1937, 1938, 1939, 1944, ಅಂತಿಮವಾಗಿ 1948 ಕೂಡ ಅವರು ಶಾಂತಿ ವಿಭಾಗದಲ್ಲಿ ನಾಮ ನಿರ್ದೇಶಿತರಾಗಿರುತ್ತಾರೆ. ಆದರೆ 5 ಸಲ ತಮ್ಮ ಜೀವಮಾನದಲ್ಲಿ 5 ಸಲ ನೋಬೆಲ್ ಪ್ರಶಸ್ತಿಗೆ ಮಹಾತ್ಮ ಗಾಂಧೀಜಿಯವರು ನಾಮ ನಿರ್ದೇಶಿತರಾದರೂ ಕೂಡ ಆಗೋದಿಲ್ಲ. ಅಂತಿಮವಾಗಿ 1948 ಕೊಡಬೇಕಂತ ಏನಪ್ಪ ಅಂದರೆ ನೋಬೆಲ್ ಕಮಿಟಿಯವರು ವಿಚಾರ ಮಾಡ್ತಾರೆ. ಆದರೆ ಅದೇ ವರ್ಷ ಮಹಾತ್ಮ ಗಾಂಧೀಜಿಯವರು ಏನಾಗ್ತಾರೆ, ಮರಣವನ್ನು ಹೊಂದಿದ ಕಾರಣಕ್ಕಾಗಿ ಆ ವರ್ಷ ಮಹಾತ್ಮ ಗಾಂಧಿಗೆ ನೀಡಬೇಕಾದಂಥ ನೋಬೆಲ್ ಪ್ರಶಸ್ತಿಯನ್ನು ಜಗತ್ತಿನ ಯಾವುದೇ ವ್ಯಕ್ತಿಗೆ ಈ ನೋಬೆಲ್ ಕಮಿಟಿಯವರು ಕೊಡುವುದಿಲ್ಲ. ಯಾರ ಅರ್ಥವಾಗಿ ಅಂದರೆ, ಜ್ಞಾಪಕಾರ್ಥಕವಾಗಿ ಮಹಾತ್ಮ ಗಾಂಧೀಜಿಯವರಿಗೆ ಸಲ್ಲಬೇಕಾದಂತಹ ಈ ನೋಬೆಲ್ ಪ್ರಶಸ್ತಿಯನ್ನು ಆ ವರ್ಷ ಯಾರಿಗೂ ಕೊಡುವುದಿಲ್ಲ. ಅವರು ಹೇಳ್ತಾರೆ, ಕ್ವಶನ್ ಕೇಳಿದಾಗ, ಸರ್ ಈ ವರ್ಷ ನೀವು ಯಾಕ್ರಿ ಯಾರಿಗೂ ಕೂಡ ನೋಬೆಲ್ ಪ್ರಶಸ್ತಿಯನ್ನು ಶಾಂತಿ ವಿಭಾಗದಿಂದ ಕೊಟ್ಟಿಲ್ಲ ಅಂದರೆ, ಈ ವರ್ಷ ಇಡೀ ವಿಶ್ವದಲ್ಲಿ, ಇಡೀ ವಿಶ್ವಕ್ಕೆ ಅಹಿಂಸೆಯನ್ನು ಕಲಿಸ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರೊಂದಿಗೆ ಕೊಡಬೇಕಂತ ಮಾಡಿದ್ವಿ. ಆದರೆ ಅವರು ಮರಣ ಹೊಂದಿದ ಅಂಗವಾಗಿ, ಅವರ ಜ್ಞಾಪಕಾರ್ಥವಾಗಿ ನಾವು ಈ ವರ್ಷ ಈ ಪ್ರಶಸ್ತಿಗೆ ಅವರನ್ನು ಬಿಟ್ಟು ಯಾರೂ ಕೂಡ ಅರ್ಹರಲ್ಲ ಅಂತ ಎಂಬ ವಿಚಾರವನ್ನು ನೋಬೆಲ್ ಕಮಿಟಿಯವರು ಹೇಳ್ತಾರೆ. ಹಾಗಾದರೆ ನೀವು ತಿಳಿದುಕೊಳ್ಬೇಕಾಗ್ತದೆ ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಗೆ ಎಂಥ ವ್ಯಕ್ತಿತ್ವ ಇತ್ತು ಅನ್ನುವುದನ್ನು ನೀವು ನೋಡಬೇಕಾಗ್ತದೆ ಸ್ನೇಹಿತರೆ. ಅವರ ಜೀವಮಾನಮಾನದಲ್ಲಿ ಒಟ್ಟು 5 ಸಲ ನೋಬೆಲ್ ಪ್ರಶಸ್ತಿಗೆ ನಾಮ ನಿರ್ದೇಶಿತರಾಗಿರುತ್ತಾರೆ ಸ್ನೇಹಿತರೆ. ಓಕೆ, ಹಾಗೆ ಮುಂದಿನ ಸಂಗತಿ ನೀವು ತಿಳಿದುಕೊಳ್ಳಬೇಕಂತಹ ಮುಂದಿನ ಸಂಗತಿ, ಅದು ಕೂಡ ಮಹಾತ್ಮ ಗಾಂಧೀಜಿ ಬಗ್ಗೆ. ಸ್ನೇಹಿತರೆ, ಎಷ್ಟೋ ಜನ ಹೇಳ್ತಾರೆ ಮಹಾತ್ಮ ಗಾಂಧೀಜಿಯವರು ಏನು ಮಾಡ್ಯಾರ ಭಾರತ ದೇಶಕ್ಕೆ ಅಂತಂದು. ಮಹಾತ್ಮ ಗಾಂಧೀಜಿಯವರು ಸೂರ್ಯಮುಳುಗದ ಸಾಮ್ರಾಜ್ಯವಾದಂತಹ ಬ್ರಿಟನ್ ದೇಶವನ್ನು ಭಾರತ ದೇಶದಿಂದ ಹೊರಗಾಕ್ತಾರೆ. ಭಾರತ ದೇಶದಿಂದ ಬ್ರಿಟಿಷರನ್ನು ಏನು ಮಾಡ್ತಾರ, ಹೊರಗಾಕ್ತಾರೆ. ಒಂದು ಸಲ ತಮ್ಮ ಲಾ ಬ್ಯಾರಿಸ್ಟರ್ ಪದವಿ ಪಡೆಯುವಾಗ ಮಹಾತ್ಮ ಗಾಂಧೀಜಿಯವರು ಲಂಡನ್ನಿನ ಒಂದು ಏನಪ್ಪ ಅಂದರೆ ನ್ಯಾಯಾಲಯದಲ್ಲಿ ತಮ್ಮ ಪ್ರಥಮ ಭಾಷಣವನ್ನು ಮಾಡುವಾಗ ನಡೆಗಳು ನಡುಕ್ತಿರ್ತಾವಂತೆ, ಕೈಗಳು ನಡುಕ್ತಾ ಇರ್ತಾವಂತೆ. ಅದನ್ನು ನೋಡಿದಂತಹ ಎಷ್ಟೋ ಜನ ತಮ್ಮ ಬ್ರಿಟಿಷ್ ಸ್ನೇಹಿತರು ಹೇಳ್ತಾರಂತೆ, ಇವನೇನಪ್ಪ ವಕೀಲಿಕೆಯನ್ನು ಮಾಡ್ತಾನೆ, ಇವನೇನಪ್ಪ ಸ್ವತಂತ್ರ ಚಳುವಳಿಗೆ ಹೋಗ್ತಾನಂತ ಅಪಹಾಸ್ಯವನ್ನು ಮಾಡಿದಂತಹ ವ್ಯಕ್ತಿ ಸ್ನೇಹಿತರೆ, ಮುಂದೊಂದು ದಿನ ಅಂತಹ ಭಾರತ ದೇಶದಿಂದ ಬ್ರಿಟಿಷ್ ಸಾಮ್ರಾಜ್ಯವನ್ನು, ಬ್ರಿಟನ್ ಆಡಳಿತವನ್ನು ಕೊನೆಗಾಣಿಸುತ್ತಾನೆ ಎಂದು ಯಾವುದೇ ವ್ಯಕ್ತಿ ಕೂಡ ಕನಸಿನಲ್ಲಿ ಊಹಿಸಿಕೊಂಡಿರುವುದಿಲ್ಲ. ನೆನಪಿಟ್ಟುಕೊಳ್ಳ್ರಿ ಸ್ನೇಹಿತರೆ, ಅಂತಿಮವಾಗಿ ಮಹಾತ್ಮ ಗಾಂಧೀಜಿಯವರು ಅನುಸರಣೆ ಮಾಡಿದಂಥ
ಅಹಿಂಸೆ ಏನ್ರಿ ಅಹಿಂಸೆ ಸತ್ಯ ಎಂಬ ಈ ಎರಡು ಅಂಶಗಳನ್ನು ಇಟ್ಟುಕೊಂಡು ಅಂತಿಮವಾಗಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸುತ್ತಾರೆ ಸ್ನೇಹಿತರೆ ಇದು ರೀ ಮಹಾತ್ಮ ಗಾಂಧೀಜಿಯವರ ತಾಕತ್ತು ಎಂದರೆ ಮಹಾತ್ಮ ಗಾಂಧೀಜಿಯವರ ದೇಶಭಕ್ತಿ ಎಂದರೆ ನೆನಪಿಟ್ಟುಕೊಳ್ಳ್ರಿ ಸ್ನೇಹಿತರೆ ಓಕೆ ಹಾಗಾದರೆ ಸ್ನೇಹಿತರೆ ನೀವೆಲ್ಲರೂ ಕೂಡ ಮಹಾತ್ಮ ಗಾಂಧೀಜಿಯ ಬಗ್ಗೆ ತಿಳ್ಕೋಬೇಕಂತ ಆಸಕ್ತಿ ಇದೆಯಾ ಮಹಾತ್ಮ ಗಾಂಧೀಜಿ ಬಗ್ಗೆ ಇನ್ನೂ ಫ್ಯಾಕ್ಟ್ಗಳ ಬೇಕಾ ಹಾಗಾದರೆ ನೋಡಿ ಸ್ನೇಹಿತರೆ ಮಹಾತ್ಮ ಗಾಂಧೀಜಿಯವರು ಬರೆದಂತಹ ಯಾವುದ್ರಿ ಅವರ ಒಂದು ಇನ್ಪ ಆತ್ಮಚರಿತ್ರೆ ಯಾವುದ್ರಿ ನನ್ನ ಸತ್ಯ ಅನ್ವೇಷಣೆ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಈ ಬುಕ್ಕವನ್ನು 1927ರಲ್ಲಿ ಮಹಾತ್ಮ ಗಾಂಧೀಜಿಯವರು ಮೂಲತಃ ಗುಜರಾತ್ ಭಾಷೆಯಲ್ಲಿ ಬರೀತಾರೆ ನೆನಪಿಟ್ಕೊಳ್ಳ್ರಿ 1927ರಲ್ಲಿ ಗುಜರಾತಿ ಭಾಷೆಯಲ್ಲಿ ಏನು ಮಾಡ್ತಾರಂದರೆ ನನ್ನ ಸತ್ಯ ಅನ್ವೇಷಣೆ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಎನ್ನುವುದನ್ನು ಇದನ್ನು ಮೊಟ್ಟ ಮೊದಲ ಬಾರಿಗೆ ಮಹಾತ್ಮ ಗಾಂಧೀಜಿಯವರು ಗುಜರಾತಿ ಭಾಷೆಯಲ್ಲಿ ಬರೀತಾರೆ ಸರ್ ಮತ್ತು ಇಂಗ್ಲೀಷ್ ಒಳಗೆ ಐತಲ್ರಿ ಮಹಾತ್ಮ ಗಾಂಧೀಜಿಯವರ ಕಾರ್ಯದರ್ಶಿಯಾದಂತಹ ಮಹಾದೇವ್ ದೇಸಾಯಿ ಯಾರ್ರಿ ಮಹಾದೇವ್ ದೇಸಾಯಿ ಅನ್ನುವರನ್ನು ಇದನ್ನು ಗುಜರಾತಿಯಿಂದ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡ್ತಾರೆ ಸ್ನೇಹಿತರೆ ಗುಜರಾತಿಯಿಂದ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿದವರು ಯಾರ್ರಿ ಅಂದರೆ ಮಹಾತ್ಮ ಗಾಂಧೀಜಿಯವರ ಆಪ್ತ ಕಾರ್ಯದರ್ಶಿಯಾದಂತಹ ಯಾರು ಮಹಾದೇವ್ ದೇಸಾಯಿ ಸರ್ ಇದು ಕನ್ನಡದಲ್ಲಿ ಕೂಡ ಇದೆಯಾ ಯಸ್ ಗೊರೂರು ರಾಮಸ್ವಾಮಿ ಅನ್ನುವರು ಏನು ಮಾಡಿದ್ದಾರೆ ಇದನ್ನು ಕನ್ನಡಕ್ಕೆ ಭಾಷಾಂತರ ಮಾಡಿದ್ದಾರೆ ಕನ್ನಡಕ್ಕೆ ಭಾಷಾಂತರ ಮಾಡಿದ್ದಾರೆ ಸರ್ ಈ ಬುಕ್ಕೆ ಬಗ್ಗೆ ಏನಾದರೂ ಮಾಹಿತಿ ಬೇಕಾ ಯಸ್ ಇನ್ನೂ ಹೆಚ್ಚಿನ ಮಾಹಿತಿ ಅಂದರೆ ಸ್ನೇಹಿತರೆ ಇಡೀ ಜಗತ್ತಿನಲ್ಲಿ ಹಾರ್ಪರ್ಸ್ ಪಬ್ಲಿಕೇಶನ್ಸ್ ಅಂತ ಒಂದು ಸಂಸ್ಥೆ ಬರುತ್ತೆ ಆ ಹಾರ್ಪರ್ಸ್ ಪಬ್ಲಿಕೇಶನ್ದವರು ಹೇಳ್ತಾರೆ 20ನೇ ಶತಮಾನದಲ್ಲಿ ಇಡೀ ವಿಶ್ವದಲ್ಲಿ ಪ್ರಕಟವಾದಂತಹ ಎಲ್ಲ 100 ಪುಸ್ತಕಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ನನ್ನ ಸತ್ಯ ಅನ್ವೇಷಣೆ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರುತ್ ಎನ್ನುವ ಈ ಪುಸ್ತಕ 100 ಆಧ್ಯಾತ್ಮಿಕ ಪುಸ್ತಕಗಳಲ್ಲಿ ಇದೂ ಕೂಡ ಒಂದು ಸ್ಥಾನ ಪಡೆದಿದೆ ಅಂತ ಹೇಳ್ತಾರೆ ಅಂದರೆ ಈ ಒಂದು ಬುಕ್ಕಿನ ಬಗ್ಗೆ ನಿಮಗೆ ಮಹತ್ವ ಗೊತ್ತಾಗ್ತದೆ ಸ್ನೇಹಿತರೆ ಇಡೀ ವಿಶ್ವದಲ್ಲಿ 100 ಆಧ್ಯಾತ್ಮಿಕ ಪುಸ್ತಕಗಳಲ್ಲಿ ಇದೂ ಕೂಡ ಒಂದು ಸ್ಥಾನ ಪಡೆಯುತ್ತದೆ ಅಂತ ಹೇಳಲಿಕ್ಕೆ ನಾ ಬಯಸುತ್ತೇನೆ ಸ್ನೇಹಿತರೆ ಓಕೆ ಸ್ನೇಹಿತರೆ ನೀವೆಲ್ಲರೂ ಕೂಡ ಇತಿಹಾಸದ ಬಗ್ಗೆ ಇನ್ನೂ ವಿಚಾರಗಳನ್ನು ನೋಡಬೇಕಾ ಮಹಾತ್ಮ ಗಾಂಧೀಜಿ ಬಗ್ಗೆ ಅರಿಯಲಾರದ ತಿಳಿಯಲಾರದ ಸಂಗತಿಗಳನ್ನು ನೋಡಬೇಕಾ ಹತ್ತನೇದಾಗಿ ಅನ್ನೌನ್ ಫ್ಯಾಕ್ಟ್ಸ್ ಹತ್ತನೇದ್ದು ಏನಪ್ಪ ಅನ್ನೌನ್ ಫ್ಯಾಕ್ಟ್ಸ್ ಸರ್ ಏನ್ರಿ ಹತ್ತನೇದಾಗಿ ಹೇಳಬೇಕಂದ್ರೆ ಸ್ನೇಹಿತರೆ ನೆನಪಿಟ್ಟುಕೊಳ್ಳ್ರಿ ಇವತ್ತಿನ ಟೈಮ್ಸ್ ಮ್ಯಾಗ್ಜಿನ್ಸ್ ಅಂತ ಏನು ಬರ್ತದೆ ಅಲ್ವಾ 1930ರಲ್ಲಿ ಈ ಟೈಮ್ಸ್ ಮ್ಯಾಗ್ಜಿನ್ನದ ವರ್ಷದ ವ್ಯಕ್ತಿಯಾಗಿ ಯಾರು ಸೆಲೆಕ್ಷನ್ ಆಗಿರ್ತಾರೆ ಮಹಾತ್ಮ ಗಾಂಧೀಜಿ ಸೆಲೆಕ್ಷನ್ ಆಗಿರ್ತಾರೆ ಸ್ನೇಹಿತರೆ ಯಾರು 1930ರಲ್ಲಿ ಟೈಮ್ಸ್ ಮ್ಯಾಗ್ಜಿನ್ ಅಂತ ಇವತ್ತೇನಿದೆ ಅಲ್ರಿ ವರ್ಷದ ವ್ಯಕ್ತಿ ಅಂತ ಆರಿಸ್ತಾರಲ್ಲ ಅವತ್ತು ಅಂದಿನ ಕಾಲಕ್ಕೆ 1930ರಲ್ಲಿ ಏನು ಮಾಡ್ತಾರೆ ರೀ ಅಂದರೆ ಸ್ನೇಹಿತರೆ ಟೈಮ್ಸ್ ಮ್ಯಾಗ್ಜಿನ್ ವರ್ಷದ ವ್ಯಕ್ತಿಯಾಗಿ ಕನ್ಸಿಡರ್ ಆದಂಥ ವ್ಯಕ್ತಿ ಯಾರು ಸ್ನೇಹಿತರೆ ಅವರು ಮಹಾತ್ಮ ಗಾಂಧೀಜಿ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ ಓಕೆ ಹಾಗಾದರೆ ಸ್ನೇಹಿತರೆ ಇನ್ನೂ ಕೂಡ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾ ಈ ವಿಡಿಯೋನ ನೀವು ಏನು ಮಾಡಿರಿ ಕಂಟಿನ್ಯೂ ನೋಡಿರಿ ಸ್ಕಿಪ್ ಮಾಡದೆ ನೋಡ್ತಾ ಹೋಗಬೇಕಾದ್ರೆ ನೀವು ಎಲ್ಲ ವಿಚಾರಗಳನ್ನು ತಿಳ್ಕೋಬೇಕಾಗ್ತದೆ ಸ್ನೇಹಿತರೆ ನಿಮಗೆ ಯಾವ ಯಾವ ವಿಷಯಗಳು ಬೇಕು ರಾಜರ ಬಗ್ಗೆ ಬೇಕಾ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಬೇಕಾ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಬೇಕಾ ಅನ್ನುವುದನ್ನು ಕೂಡ ಈ ವಿಡಿಯೋವನ್ನು ನೋಡಿದಂಥ ನೀವು ಕಾಮೆಂಟ್ಸನ್ನು ಮಾಡಿ ನೀವು ಹೇಳ್ತಕ್ಕಂಥ ವಿಚಾರಗಳು ಅವು ಸ್ಪರ್ಧಾತ್ಮಕ ಪರೀಕ್ಷೆಗೂ ಕೂಡ ಬರುವಂತಿರಬೇಕು ಹಾಗೆ ಏನಪ್ಪ ಅಂದ್ರೆ ಆಸಕ್ತಿಯನ್ನು ಕೂಡ ಹುಟ್ಟಿಸುವಂಥ ವಿಷಯಗಳಾಗಿರಬೇಕು ಈ ವಿಡಿಯೋವನ್ನು ನೋಡಿದ ನಂತರ ನಿಮಗೆ ಯಾವ ಯಾವ ವಿಚಾರಗಳು ಹೊಸವು ಗೊತ್ತಾದವು ಇನ್ನೂ ಮಹಾತ್ಮ ಗಾಂಧೀಜಿ ಬಗ್ಗೆ ತಿಳಿದುಕೊಳ್ಳಬೇಕಂದರೆ ನಮ್ಮ ನಂತರದ ಎರಡನೇ ವಿಡಿಯೋ ಬರುತ್ತದೆ ಸ್ನೇಹಿತರೆ ಅದನ್ನು ಕೂಡ ನೀವು ನೋಡಿದಾಗ ಮಹಾತ್ಮ ಗಾಂಧೀಜಿಯ ಬಗ್ಗೆ ಇನ್ನೂ ಅರಿಯಲಾರದ ಹಲವಷ್ಟು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ ಸ್ನೇಹಿತರೆ ಹಾಗಾದರೆ ನೀವು ಎರಡನೇ ವಿಡಿಯೋವನ್ನು ನೋಡಬೇಕಾ ಹಾಗಾದರೆ ಇದನ್ನು ಕಂಟಿನ್ಯೂ ನೋಡ್ರಿ ಎರಡನೇ ವಿಡಿಯೋ ನಮ್ಮ ಮುಂದಿನ ಸಂಚಿಕೆಯಲ್ಲಿ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಅರಿಯಲಾರದ ತಿಳಿಯಲಾರದ ಸಂಗತಿಗಳು ಕೂಡ ಬರುತ್ತವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ